ಒಂದು ಭೂಕಂಪ ಸಂಭವಿಸಿದ ನಂತರ ಒಂದು ಪುಸ್ತಕವು ಹೊರಬರುತ್ತದೆ. ಆ ಪುಸ್ತಕದಿಂದ ಭಯಂಕರ ರಾಕ್ಷಸನ ಹೊರಬರುತ್ತೆ. ನಂತರ ಏನಾಯಿತು ಎಂಬುದನ್ನ ಈ ಕಥೆಯಲ್ಲಿ ಭಯಾನಕವಾಗಿ ತೋರಿಸಲಾಗಿದೆ. ಈ ಚಿತ್ರದ ನಿರ್ದೇಶಕ ಇಲ್ಲಿ ಕ್ರೋನಿನ್. ಈ ಚಿತ್ರದಲ್ಲಿ ಮೀರಾಬಾಯಿ ಪೀಸ್, ರಿಚರ್ಡ್ ಕ್ರೌಚ್ಲೆ, ಅನ್ನಾ ಮೇರಿ ಥಾಮಸ್ ಮುಂತಾದವರು ಅಭಿನಯಿಸಿದ್ದಾರೆ. ಈ ಚಿತ್ರವು ಹಾರರ್ ಚಿತ್ರವಾಗಿದ್ದು ಈ ಚಿತ್ರದ IMDB ರೇಟಿಂಗ್ 6.5 ಮತ್ತು ರಾಟನ್ ಟೊಮೊಟೊದಲ್ಲಿ 84% ಸ್ಕೋರ್ ಮಾಡಿದೆ ಮತ್ತು 76% ಆಡಿಯನ್ಸ್ ಸ್ಕೋರ್. ಮೂವಿ ಸ್ಟಾರ್ಟಿಂಗ್ನಲ್ಲಿ ತುಂಬಾ ಅಪಾಯಕಾರಿ ಕಾಡನ್ನು ತೋರಿಸುವುದರ ಮೂಲಕ ಮೂವಿ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ನಾವು ಸ್ಟ್ರೇಂಜ್ ಆದ ಮನೆಯನ್ನು ನೋಡ್ತೇವೆ. ಅಲ್ಲಿ ಮೂವರು ಫ್ರೆಂಡ್ಸ್ ರಜೆಯನ್ನು ಆಚರಿಸಲು ಬಂದಿದ್ದರು. ಈ ಮನೆ ನದಿಯ ದಂಡೆಯ ಮೇಲಿತ್ತು. ಅಲ್ಲಿ ಇಬ್ಬರು ಫ್ರೆಂಡ್ಸ್ ಕುಳಿತು ಮೋಜು ಮಾಡುತ್ತಿದ್ದರು. ಆದ್ರೆ ಅವರ ಫ್ರೆಂಡ್ ಒಬ್ಬರು ಮನೆಯೊಳಗೆ ಇದ್ದರು. ಅವರ ಹೆಸರು ಜೆಸ್ಸಿಕಾ. ಅವಳು ತುಂಬಾ ಕೆಟ್ಟ ಸ್ಥಿತಿಯಲ್ಲಿದ್ದಳು. ಈಗ ಒಬ್ಬ ಫ್ರೆಂಡ್ ಜೆಸ್ಸಿಕಾಗೆ ಹತ್ತಿರ ಬರ್ತಾಳೆ. ಅವಳೊಂದಿಗೆ ತುಂಬಾ ಮೋಜು ಮಾಡುತ್ತಿದ್ದಳು ಮತ್ತು ಅವಳು ಪುಸ್ತಕವನ್ನು ಓದುತ್ತಾಳೆ. ಆದ್ರೆ ಜೆಸ್ಸಿಕಾಗೆ ಏನಾಯಿತು ಅಂತ ತಿಳಿದಿಲ್ಲ. ಅವಳು ಅವಳ ಸ್ಟ್ರೇಂಜ್ ಧ್ವನಿಯಲ್ಲಿ ಪುಸ್ತಕವನ್ನು ಓದಲು ಸ್ಟಾರ್ಟ್ ಮಾಡ್ತಾಳೆ. ಜೆಸ್ಸಿಕಾಳ ಧ್ವನಿಯನ್ನು ಕೇಳುತ್ತಾ ಅವಳೊಳಗೆ ಬೇರೆಯವರು ಮಾತನಾಡುತ್ತಿರುವಂತೆ ಭಾಸವಾಯಿತು. ಅವಳು ವಾಂತಿ ಮಾಡಲು ಸ್ಟಾರ್ಟ್ ಮಾಡ್ತಾಳೆ ಮತ್ತು ಅವಳ ಕಣ್ಣುಗಳು ಬಣ್ಣವನ್ನು ಬದಲಾಯಿಸಿದವು. ಅದರ ನಂತರ ಅವಳು ಇದ್ದಕ್ಕಿದ್ದಂತೆ ಅವಳ ಫ್ರೆಂಡ್ನ ಕೂದಲನ್ನು ಅವಳ ಚರ್ಮದಿಂದ ಪ್ರತ್ಯೇಕಿಸುತ್ತಾಳೆ ಮತ್ತು ಹೊರಗೆ ಹೋಗಿ ಅವಳ ಫ್ರೆಂಡ್ನ ತಲೆಯನ್ನು ಅವನ ದೇಹದಿಂದ ಬೇರ್ಪಡಿಸುತ್ತಾಳೆ. ಅವಳು ಅವಳ ಫ್ರೆಂಡ್ ಇಬ್ಬರನ್ನು ಕೊಂದಳು. ಅದರ ನಂತರ ನಾವು ಜೆಸ್ಸಿಕಾ ಗಾಳಿಯಲ್ಲಿ ಹಾರುತ್ತಿರುವುದನ್ನು ನೋಡ್ತೇವೆ ಮತ್ತು ಅಳುತ್ತಲೇ ಇದೆಲ್ಲವನ್ನು ನೋಡುತ್ತಿದ್ದ ಅವಳ ಸ್ನೇಹಿತೆ. ಜೆಸ್ಸಿಕಾ ಯಾರೆಂದು ಈಗ ನಿಮಗೆ ಅರ್ಥವಾಗದಿರಬಹುದು. ಮತ್ತು ಈ ಮೂವರು ಫ್ರೆಂಡ್ರಿಗೆ ಇದು ಏಕೆ ಸಂಭವಿಸಿತು ಇದೆಲ್ಲ ತಿಳಿಯಬೇಕಾದರೆ ನಮ್ಮ ಕತೆ ಒಂದು ದಿನದ ಹಿಂದೆ ಹೋಗುತ್ತದೆ. ಇದೆಲ್ಲ ಎಲ್ಲಿಂದ ಪ್ರಾರಂಭವಾಯಿತು? ಆದ್ದರಿಂದ ನಾವು ಹಳೆಯ ಕಟ್ಟಡವನ್ನು ನೋಡ್ತೇವೆ ಮತ್ತು ಅದರ ಅಪಾರ್ಟ್ಮೆಂಟ್ನಲ್ಲಿ ಎಲಿ ಎಂಬ ಮಹಿಳೆ ಅವಳ ಮೂರು ಮಕ್ಕಳೊಂದಿಗೆ ವಾಸಿಸುತ್ತಿದ್ದಳು. ಗಂಡನನ್ನು ಬಿಟ್ಟು ಮಕ್ಕಳೊಂದಿಗೆ ವಾಸ ಮಾಡುತ್ತಿದ್ದಳು. ಒಂದು ರಾತ್ರಿ ಎಲಿಯ ಸಹೋದರಿ ಅವಳ ಮನೆಗೆ ಬರುತ್ತಾಳೆ. ಅವರ ಹೆಸರು ಬೆತ್. ಅವಳು ಎಲಿಯ ಮನೆಗೆ ಬರುತ್ತಾಳೆ ಮತ್ತು ಅವರು ತಮ್ಮ ಮಕ್ಕಳಿಗೆ ತಂದ ಗಿಫ್ಟ್ಗಳನ್ನು ನೀಡುತ್ತಾರೆ. ಬೆತ್ ಎಲಿಯ ಪತಿಗೆ ಗಿಫ್ಟ್ಗಳನ್ನು ತಂದಿದ್ದಳು ಏಕೆಂದ್ರೆ ಅವಳಿಗೆ ಅದು ತಿಳಿದಿರಲಿಲ್ಲ. ಅವಳ ಸಹೋದರಿ ಅವಳ ಗಂಡನೊಂದಿಗೆ ವಾಸಿಸುವುದಿಲ್ಲ. ಬೆತ್ ಅವಳ ಗಂಡನ ಬಗ್ಗೆ ಎಲ್ಲಿದ್ದಾರೆ ಅಂತ ಕೇಳಿದಾಗ ಇದು ದುಃಖದ ವಾತಾವರಣವನ್ನು ಸೃಷ್ಟಿಸುತ್ತದೆ. ಅದಕ್ಕಾಗಿಯೇ ಎಲ್ಲಿ ಬೆತ್ನೊಂದಿಗೆ ಮಾತನಾಡಲು ಅವಳ ಮಕ್ಕಳನ್ನು ಪಿಜ್ಜಾ ಪಡೆಯಲು ಕಳುಹಿಸುತ್ತಾಳೆ. ಆದ್ದರಿಂದ ಅವಳು ಅವಳ ಸಹೋದರಿಯೊಂದಿಗೆ ಮಾತನಾಡಬಹುದು. ಬೆತ್ ಅವಳ ಸಹೋದರಿಯ ಗಂಡನ ಬಗ್ಗೆ ತಿಳಿದಾಗ ಬೆತ್ ಅವಳ ಸಹೋದರಿಗೆ ಹೇಳ್ತಾರೆ ಅವಳಿಗೆ ಅದರ ಬಗ್ಗೆ ಹೇಳಬೇಕಿತ್ತು ಅಂತ. ಮಕ್ಕಳು ಪಿಜ್ಜಾ ತೆಗೆದುಕೊಂಡು ಹಿಂತಿರುಗುತ್ತಿದ್ದಾಗ ಭೂಕಂಪ ಸಂಭವಿಸಿದೆ. ಮೂವರು ಮಕ್ಕಳು ಕಾರ್ ಪಾರ್ಕಿಂಗ್ ಪ್ರದೇಶದಲ್ಲಿ ಕುಳಿತಿದ್ದಾರೆ. ಸ್ವಲ್ಪ ಸಮಯದ ನಂತರ ಎಲ್ಲವೂ ಸರಿಯಾಗಿತ್ತು. ಆದ್ರೆ ಅದು ಅಷ್ಟೇ ಅಲ್ಲ. ಎಲ್ಲಿ ಅವರ ದೊಡ್ಡ ಮಗ ಡ್ಯಾನಿ ಭೂಕಂಪದ ಕಾರಣದಿಂದ ಅದನ್ನು ನೋಡ್ತಾನೆ. ಕಾರ್ ಪಾರ್ಕಿಂಗ್ನಲ್ಲಿ ದೊಡ್ಡ ರಂಧ್ರವಿತ್ತು. ಅವನು ಒಳಗೆ ಹೋಗಬಹುದಾದಷ್ಟು ದೊಡ್ಡದಾಗಿದೆ. ಅಲ್ಲಿ ಏನಿರಬಹುದೆಂದು ನೋಡಲು ಡ್ಯಾನಿ ರಂಧ್ರದೊಳಗೆ ಹೋಗ್ತಾನೆ. ಅಲ್ಲಿ ಅವರು ಕೆಲವು ಪುಸ್ತಕಗಳು ಮತ್ತು ರೆಕಾರ್ಡ್ ಮಾಡಿದ ಆಡಿಯೋ ಟೇಪ್ಗಳನ್ನು ನೋಡ್ತಾರೆ. ಭಾಗ 1, 2 ಮತ್ತು 3 ಅನ್ನು ಟೇಪ್ ಮೇಲೆ ಬರೆಯಲಾಗಿದೆ. ಡ್ಯಾನಿ ಪ್ರೀಸ್ಟ್ ತಂದೆಯ ಕೆಲವು ಚಿತ್ರಗಳನ್ನು ಕಂಡು ಮತ್ತು ಅವರು ಅನೇಕ ಪವಿತ್ರ ಶಿಲುಬೆಗಳನ್ನು ಸಹ ಕಂಡುಕೊಂಡರು. ದುಷ್ಟಶಕ್ತಿಯನ್ನು ಬಂಧಿಸಲು ಭೂತೋಚ್ಚಾಟನೆ ನಡೆದಿರುವುದು ಸ್ಪಷ್ಟವಾಗಿತ್ತು. ಯೇಸುಕ್ರಿಸ್ತನ ಪ್ರತಿಮೆಯು ಹೊರಬರುವ ಸಮಾಧಿಯನ್ನು ಅವನು ನೋಡ್ತಾನೆ. ಬಟ್ಟೆಯಲ್ಲಿ ಹೊದಿಸಿದ್ದ ಪುಸ್ತಕವು ಸಿಕ್ಕಿತು. ಡ್ಯಾನಿ ಏನನ್ನು ತಿಳಿಯದೆ ತನ್ನೊಂದಿಗೆ ಕರೆದುಕೊಂಡು ಹೋಗ್ತಾನೆ. ಅಲ್ಲಿ ಎಲ್ಲಿ ಅವರ ಮದರ್ ಅವಳ ಮಕ್ಕಳ ಬಗ್ಗೆ ಚಿಂತಿತರಾಗಿದ್ದರು ಏಕೆಂದರೆ ಅವಳು ಟಿವಿಯಲ್ಲಿ ಕೇಳಿದ್ದಳು ಭೂಕಂಪದಿಂದಾಗಿ ಸಮೀಪದ ಕಟ್ಟಡಗಳಿಗೆ ಹಾನಿಯಾಗಿದೆ. ಎಲ್ಲಿ ಅವಳ ನೆರೆಯ ಹುಡುಗನ ಬಳಿಗೆ ಹೋಗುತ್ತಾಳೆ ಮತ್ತು ಅವಳ ಮಕ್ಕಳನ್ನು ಹುಡುಕಲು ಸಹಾಯಕ್ಕಾಗಿ ಅವನನ್ನು ಕೇಳುತ್ತಾಳೆ. ಜೊತೆಗೆ ಒಬ್ಬ ಮುದುಕಿಯು ಅಲ್ಲಿ ಇದ್ದಳು. ಆದ್ರೆ ಸ್ವಲ್ಪ ಸಮಯದ ನಂತರ ಎಲ್ಲಿಯ ಮಕ್ಕಳು ಲಿಫ್ಟ್ ಮೂಲಕ ಮನೆಗೆ ಬಂದರು. ಎಲ್ಲಿ ಅವರನ್ನು ನೋಡಿದ ನಂತರ ಅವರನ್ನು ಬಯುತ್ತಾರೆ ಮತ್ತು ಭೂಕಂಪವಾದಾಗ ಲಿಫ್ಟ್ ಬಳಸಬೇಡಿ ಅಂತ ಹೇಳ್ತಾಳೆ. ಇಷ್ಟು ಹೇಳಿ ಲಿಫ್ಟ್ ಬಳಿ ಲಾಂಡ್ರಿಗೆ ಬಟ್ಟೆ ತೆಗೆದುಕೊಂಡು ಹೋಗುತ್ತಿದ್ದಳು. ಡ್ಯಾನಿ ಅವರು ಕಂಡುಕೊಂಡ ಪುಸ್ತಕ ಮತ್ತು ಆಡಿಯೋ ಟೇಪ್ಗಳನ್ನು ತೆಗೆದುಕೊಳ್ತಾರೆ. ಅವನು ಅವುಗಳನ್ನು ತೆಗೆದುಕೊಂಡು ಅವನ ರೂಮಿಗೆ ಹೋಗುತ್ತಾನೆ. ಅವನು ಪುಸ್ತಕವನ್ನು ತೆರೆಯಲು ಪ್ರಯತ್ನಿಸ್ತಾನೆ. ಆದ್ರೆ ಅದು ತೆರೆಯುವುದಿಲ್ಲ ಏಕೆಂದರೆ ಪುಸ್ತಕವು ಚೂಪಾದ ಹಲ್ಲುಗಳಿಂದ ಮುಚ್ಚಲ್ಪಟ್ಟಿದೆ. ಪುಸ್ತಕ ನೋಡಿದರೆ ಯಾರದೋ ಮುಖವೇನೋ ಅನ್ನಿಸಿತು. ಅದಕ್ಕೆ ಅವನ ಬೆರಳು ಆ ಚೂಪಾದ ಹಲ್ಲುಗಳಿಗೆ ಸಿಕ್ಕಿ ಹಾಕಿಕೊಂಡಿತು. ಇದು ರಕ್ತಸ್ರಾವವನ್ನು ಸ್ಟಾರ್ಟ್ ಮಾಡಿತು. ಇದು ಪುಸ್ತಕದ ಮೇಲೂ ಬೀಳುತ್ತದೆ. ಆದ್ರೆ ಆಶ್ಚರ್ಯದ ಸಂಗತಿಯೆಂದರೆ ಪುಸ್ತಕವು ಅವನ ರಕ್ತವನ್ನು ಹೀರಿಕೊಳ್ಳುತ್ತದೆ ಮತ್ತು ಪುಸ್ತಕ ತೆರೆದಾಗ ಸ್ಟ್ರೇಂಜ್ ಚಿತ್ರಗಳು ಇದ್ದುದನ್ನು ನಾವು ನೋಡಬಹುದು. ಯಾರೋ ಮ್ಯಾಜಿಕ್ ಮಾಡುತ್ತಿದ್ದಾರಂತೆ. ಡ್ಯಾನಿ ಪುಸ್ತಕವನ್ನು ಓದುವುದಿಲ್ಲ. ಆದ್ರೆ ಅವನು ಆಡಿಯೋ ಟೇಪ್ಗಳನ್ನು ಕೇಳಲು ಸ್ಟಾರ್ಟ್ ಮಾಡ್ತಾನೆ. ಮೊದಲ ಆಡಿಯೋ ಟೇಪ್ನಲ್ಲಿ ಅಲ್ಲಿ ಒಬ್ಬ ಫಾದರ್ ಹೇಳುತ್ತಿದ್ದರು, ನಾವು ನಮ್ಮ ಫ್ರೆಂಡ್ರೊಂದಿಗೆ ಪುಸ್ತಕವನ್ನು ತಿಳಿದುಕೊಳ್ಳಲು ಪ್ರಯತ್ನಿಸಿದ್ದೇವೆ ಅಂತ. ಇದರಲ್ಲಿ ಸ್ಟ್ರೇಂಜ್ ರೀತಿಯ ಮ್ಯಾಜಿಕ್ ಹೇಳಲಾಗಿದೆ. ಈಗ ಮುಂದಿನ ವಿಷಯ ಎರಡನೇ ಆಡಿಯೋ ಟೇಪ್ನಲ್ಲಿತ್ತು. ಡ್ಯಾನಿ ಅದನ್ನು ಪ್ಲೇ ಮಾಡಿದಾಗ ಇದರಲ್ಲಿ ಫಾದರ್ ಪುಸ್ತಕದ ಬಗ್ಗೆ ಹೇಳುತ್ತಿದ್ದರು. ಅವರು ಆ ಪುಸ್ತಕವನ್ನು ಎಲ್ಲಿಂದ ಕಂಡುಕೊಂಡರು? ಇದ್ದಕ್ಕಿದ್ದಂತೆ ರೇಡಿಯೋದಿಂದ ಭೂತದ ಧ್ವನಿ ಕೇಳಲು ಪ್ರಾರಂಭಿಸುತ್ತದೆ. ಕಪ್ಪು ಶಕ್ತಿಯೊಂದು ಬ್ಲಾಕ್ ಮ್ಯಾಜಿಕ್ ಒಳಗೆ ಬಂದಿಯಾಗಿ ಹೊರಬರಲು ಯತ್ನಿಸುತ್ತಿದೆಯಂತೆ. ಡ್ಯಾನಿ ಟೇಪ್ ಅನ್ನು ನಿಲ್ಲಿಸಲು ಪ್ರಯತ್ನಿಸುತ್ತಾನೆ. ಆದ್ರೆ ಅವನಿಗೆ ಸಾಧ್ಯವಿಲ್ಲ. ಆಗ ನಾವು ಬ್ಲಾಕ್ ಮ್ಯಾಜಿಕ್ ಟೇಪ್ನಿಂದ ಬಿಡುಗಡೆಯಾಯಿತು ಮತ್ತು ಲಿಫ್ಟ್ನಲ್ಲಿ ಎಲ್ಲಿ ಒಳಗೆ ಬಂದಿತು. ಇದು ಎಲ್ಲಿಯ ಮೂಳೆಗಳನ್ನು ಮುರಿಯುತ್ತದೆ ಮತ್ತು ಅವಳನ್ನು ನಿರ್ದಯವಾಗಿ ಹೊಡೆಯುತ್ತಿತ್ತು. ಡ್ಯಾನಿ ಆಡಿಯೋ ಟೇಪ್ ಅನ್ನು ನಿಲ್ಲಿಸಲು ಪ್ರಯತ್ನಿಸುತ್ತಾನೆ. ಆದ್ರೆ ಅವನಿಗೆ ಸಾಧ್ಯವಾಗಲಿಲ್ಲ. ಅಷ್ಟರಲ್ಲಿ ಅವರ ಮನೆಯ ದೀಪವು ಆರಿಹೋಗುತ್ತದೆ ಮತ್ತು ಪುಸ್ತಕದ ಪುಟಗಳು ತಾವಾಗಿಯೇ ತಿರುಗಲಾರಂಭಿಸಿದವು. ಎಲ್ಲಿಯ ಮಗಳು
ಲೈಟ್ ಅನ್ನು ಚೆಕ್ ಮಾಡಿದಾಗ ಅವರ ಮನೆ ಬಿಟ್ಟು ಎಲ್ಲೆಲ್ಲೂ ಬೆಳಕು ಇತ್ತು. ಅದೇನೆಂದರೆ ಏನೂ ತಪ್ಪು ನಡೆಯುತ್ತಿದ್ದರೂ ಅದು ಅವರ ಮನೆಯಲ್ಲಿ ಮಾತ್ರ. ಸ್ವಲ್ಪ ಸಮಯದ ನಂತರ ಎಲ್ಲಿ ಅವನ ಮನೆಗೆ ಹಿಂತಿರುಗುತ್ತಾಳೆ. ಸ್ವಲ್ಪ ಚೆನ್ನಾಗಿ ಕಾಣುತ್ತಿದ್ದ ಅವಳು ನಡೆದುಕೊಂಡು ಅವಳ ಮನೆಗೆ ಬಂದಳು. ಆದ್ರೆ ಸ್ವಲ್ಪ ಸಮಯದ ಹಿಂದೆ ನಾವು ನೋಡಿದ್ದೇವೆ ಅವಳೊಳಗೆ ಬ್ಲಾಕ್ ಮ್ಯಾಜಿಕ್ ಎಲ್ಲಿಯ ಮೂಳೆಗಳನ್ನು ಮುರಿದಿತ್ತು. ಆದ್ರೆ ಈಗ ಎಲ್ಲಿ ಪರಿಪೂರ್ಣವಾಗಿ ನಡೆಯಲು ಸಾಧ್ಯವಾಯಿತು ಮತ್ತು ಅಡುಗೆ ಮನೆಗೆ ಹೋಗಿ ಮೊಟ್ಟೆಗಳನ್ನು ಬೇಯಿಸಲು ಸ್ಟಾರ್ಟ್ ಮಾಡ್ತಾಳೆ. ಅವಳ ತಂಗಿ ಅವಳ ಬಳಿಗೆ ಬಂದಾಗ ಮತ್ತು ಅವಳನ್ನು ಕರೆದ ನಂತರ ಅವಳು ವಾಂತಿ ಮಾಡಲು ಸ್ಟಾರ್ಟ್ ಮಾಡ್ತಾಳೆ ಮತ್ತು ಸ್ಟ್ರೇಂಜ್ ಆಗಿ ವರ್ತಿಸಲು ಸ್ಟಾರ್ಟ್ ಮಾಡಿದರು. ಎಲ್ಲಿ ಅವಳ ಪ್ರಜ್ಞೆಗೆ ಬಂದಾಗ ಅವಳು ನನ್ನೊಳಗೆ ಇದ್ದಾಳೆ ಅಂತ ಹೇಳ್ತಾರೆ. ಅವಳಿಂದ ನನ್ನ ಮಕ್ಕಳಿಗೆ ತೊಂದರೆ ಕೊಡಬೇಡ. ಇಷ್ಟು ಹೇಳಿ ಅವಳು ಪ್ರಜ್ಞೆ ತಪ್ಪಿ ಕೆಳಗೆ ಬೀಳುತ್ತಾಳೆ. ಎಲ್ಲಿಯ ಸಹೋದರಿ ಮತ್ತು ಅವಳ ಮಕ್ಕಳು ಅವಳನ್ನು ಆಸ್ಪತ್ರೆಗೆ ಕರೆದೊಯ್ಯುತ್ತಾರೆ. ಆದ್ರೆ ಎಲ್ಲರೂ ಲಿಫ್ಟ್ ನಲ್ಲಿ ಹೋಗಲು ಹೆದರುತ್ತಿದ್ದರು ಮತ್ತು ಭೂಕಂಪದಿಂದಾಗಿ ಮೆಟ್ಟಿಲುಗಳು ಮುರಿದು ಬಿದ್ದಿವೆ. ಹೇಗಿದ್ದರೂ ಎಲ್ಲರೂ ಸೇರಿ ಎಲ್ಲಿ ರೂಮಿಗೆ ಹಾಕ್ತಾರೆ. ಈಗ ಅವರ ಪಕ್ಕದ ಮನೆಯ ಅದೇ ಹುಡುಗ ಎಲ್ಲಿ ಅವಳ ಮಕ್ಕಳನ್ನು ಹುಡುಕಲು ಸಹಾಯವನ್ನು ಕೇಳಿದಳು. ಅವನು ಎಲ್ಲಿಯ ಕಣ್ಣುಗಳನ್ನು ಮುಚ್ಚುತ್ತಾನೆ, ಆದ್ರೆ ಅವು ಮತ್ತೆ ತೆರೆದುಕೊಳ್ಳುತ್ತವೆ. ಅವನು ಮತ್ತೆ ಮುಚ್ಚುತ್ತಾನೆ ಮತ್ತು ಅವುಗಳನ್ನು ಮತ್ತೆ ತೆರೆಯುತ್ತಾನೆ. ಅವರೆಲ್ಲರೂ ಎಲ್ಲಿಗಾಗಿ ಪ್ರಾರ್ಥಿಸುತ್ತಾರೆ, ಏಕೆಂದರೆ ಅವಳು ಸಾಯುವಳು ಅಂತ ಅವರು ಭಾವಿಸಿದರು. ನಂತರ ಅವಳ ಸಹೋದರಿ ಅವಳ ಪಕ್ಕದಲ್ಲಿ ಕುಳಿತುಕೊಳ್ಳುತ್ತಾಳೆ ಮತ್ತು ಅವಳು ಅವಳನ್ನು ಎಷ್ಟು ಪ್ರೀತಿಸುತ್ತಾಳೆಂದು ಹೇಳ್ತಾರೆ. ಆಗ ಬೆತ್ನ ಫೋನ್ ನಲ್ಲಿ ರಿಂಗ್ ಹೊಡೆಯುತ್ತದೆ. ಅದು ಬೇರೆಯವರದ್ದಲ್ಲ, ಆದ್ರೆ ಎಲ್ಲಿ ಅವರದ್ದು. ದೇಹ ಉರಿಯುತ್ತಿದೆ ಅಂತ ತಂಗಿಗೆ ಹೇಳುತ್ತಿದ್ದಳು. ಯಾರಾದರೂ ದಯವಿಟ್ಟು ಅವಳನ್ನು ಉಳಿಸಿ. ತದನಂತರ ಅವಳು ಜೀವಂತವಾಗಿ ಕುಳಿತುಕೊಳ್ಳುತ್ತಾಳೆ. ಬೆತ್ ಅವಳ ಸಹೋದರಿಯ ದೇಹವನ್ನು ಮುಟ್ಟಿದಾಗ ಆಗ ಅವಳ ದೇಹ ನಿಜವಾಗಿಯೂ ಬಿಸಿಯಾಗಿತ್ತು. ಅವಳ ದೇಹ ಉರಿಯುತ್ತಿರುವಂತೆ ತೋರುತ್ತಿತ್ತು. ನಂತರ ಬೆತ್ ಅವಳನ್ನು ಸ್ನಾನದ ತೊಟ್ಟಿಗೆ ಕರೆದೊಯ್ಯುತ್ತಾನೆ. ಇದ್ದಕ್ಕಿದ್ದಂತೆ ಎಲ್ಲಿ ನೀರಿನಿಂದ ಹೊರಬಂದಳು ಮತ್ತು ಗೋಡೆಯ ಮೇಲೆ ನಡೆಯಲು ಸ್ಟಾರ್ಟ್ ಮಾಡಿದಳು ಮತ್ತು ಎಲ್ಲರೂ ಮೂರ್ಛೆ ಹೋಗುವಷ್ಟು ಜೋರಾಗಿ ಕಿರುಚುತ್ತಾಳೆ. ಅದೇ ಸಮಯಕ್ಕೆ ಬಾತ್ರೂಮಿನ ನೀರು ಕೂಡ ಕುದಿಯುತ್ತಿತ್ತು. ಎಲ್ಲಿ ಒಬ್ಬೊಬ್ಬರಾಗಿ ಎಲ್ಲರ ಮೇಲೆ ಆಕ್ರಮಣ ಮಾಡ್ತಾಳೆ, ಮಗಳನ್ನು ಕೊಲ್ಲಲು ಯತ್ನಿಸುತ್ತಿದ್ದಳು. ನಂತರ ಅವಳ ಮಗ ಡ್ಯಾನಿ ಎಲ್ಲಿಯನ್ನು ಪಕ್ಕಕ್ಕೆ ಸರಿಸುತ್ತಾನೆ, ಏಕೆಂದರೆ ಅವನ ತಾಯಿಯೊಳಗೆ ಏನನ್ನಾದರೂ ಬ್ಲಾಕ್ ಮ್ಯಾಜಿಕ್ ಇದೆ ಅಂತ ಅವನಿಗೆ ತಿಳಿದಿತ್ತು. ಅಕ್ಕಪಕ್ಕದವರ ಕಣ್ಣುಗಳನ್ನು ತೆಗೆಯುತ್ತಾಳೆ ಮತ್ತು ಅದನ್ನು ಇನ್ನೊಬ್ಬ ನೆರೆಹೊರೆಯವರ ಬಾಯಿಗೆ ಎಸೆಯುತ್ತಾಳೆ. ಇದರ ಲಾಭ ಪಡೆದು ಬೆತ್ ಅಪಾರ್ಟ್ಮೆಂಟ್ನ ಬಾಗಿಲು ಮುಚ್ಚುತ್ತಾಳೆ. ಅವಳೊಂದಿಗೆ ಎಲ್ಲಿಯ ಮಕ್ಕಳು ಇದ್ದರು. ಈಗ ಬೆತ್ ಒಂದು ರಂಧ್ರದ ಮೂಲಕ ನೋಡ್ತಾನೆ. ಮನೆಯಲ್ಲಿದ್ದವರೆಲ್ಲ ಎಲ್ಲಿ ಎಲ್ಲರನ್ನೂ ಕೊಂದಿದ್ದರು. ಹೊರಗೆ ಎಲ್ಲಿಯ ಮಗಳು ಅವಳ ಬ್ರದರ್ ಡ್ಯಾನಿಯೊಂದಿಗೆ ಜಗಳವಾಡ್ತಾಳೆ, ಏಕೆಂದ್ರೆ ಅವನಿಂದಲೇ ಎಲ್ಲವೂ ನಡೆದಿದೆ ಎಂಬುದು ಅವಳಿಗೂ ಗೊತ್ತಿತ್ತು. ಅವನು ಟೇಪ್ ರೆಕಾರ್ಡರ್ ಆನ್ ಮಾಡಿದ್ದ ಮತ್ತು ಮ್ಯಾಜಿಕ್ ಪುಸ್ತಕವನ್ನು ತೆರೆದರು. ಇಲ್ಲಿ ಅವರು ಪರಸ್ಪರ ಜಗಳವಾಡುತ್ತಿದ್ದರು. ಬೆತ್ ಅವಳ ಕಿರಿಯ ಮಗಳನ್ನು ಅವಳ ಮಾತುಕತೆಗೆ ಕರೆದೊಯ್ಯುತ್ತಾಳೆ ಮತ್ತು ಅವಳನ್ನು ಗೇಟ್ ತೆರೆಯುವಂತೆ ಮಾಡುತ್ತಾಳೆ. ಈಗ ಎಲ್ಲಿಯ ಸೀನಿಯರ್ ಮಗಳೊಂದಿಗೆ ಇದು ಸ್ಟ್ರೇಂಜ್ ಆಗುತ್ತಿದೆ. ಅವಳ ಮುಖದಲ್ಲಿ ಸ್ಟ್ರೇಂಜ್ ಆದ ಗುರುತುಗಳು ಬರುತ್ತಿದ್ದವು ಮತ್ತು ಅವಳ ಬಾಯಿಯಿಂದ ಹುಳುಗಳು ಹೊರಬಂದವು. ಬೆತ್ ಎಲ್ಲಿಯ ದೊಡ್ಡ ಮಗಳ ಬಳಿಗೆ ಹೋದಾಗ ಅವಳು ಅಡುಗೆ ಮನೆಯಲ್ಲಿ ಗಾಜಿನ ತುಂಡುಗಳನ್ನು ತಿನ್ನುತ್ತಿದ್ದಳು. ಇದರರ್ಥ ಅವಳನ್ನು ಆ ಬ್ಲಾಕ್ ಮ್ಯಾಜಿಕ್ ನಿಯಂತ್ರಿಸುತ್ತಿತ್ತು. ಎಲ್ಲಿ ಬ್ಲಾಕ್ ಮ್ಯಾಜಿಕ್ ಅನ್ನು ನಿಯಂತ್ರಿಸುತ್ತಿತ್ತು. ಇದರರ್ಥ ಎಲ್ಲಿಯ ದೊಡ್ಡ ಮಗಳು ಅವಳಂತೆಯೇ ಸ್ವಾಧೀನಪಡಿಸಿಕೊಂಡಿದ್ದಳು. ಅವಳು ಅವಳ ಚಿಕ್ಕಮ್ಮ ಬೆತ್ ಮೇಲೆ ಹಲ್ಲೆ ಮಾಡಿದಳು ಮತ್ತು ಅವಳ ಸಹೋದರಿಗೆ ಹಾನಿ ಮಾಡಲು ಪ್ರಯತ್ನಿಸಿದಳು. ಆದ್ರೆ ಅವಳ ತಂಗಿ ಅವಳ ಬೊಂಬೆಯನ್ನು ಅವಳ ತಲೆಯ ಮೇಲೆ ಹೊಡೆದು ಅವಳು ತನ್ನನ್ನು ತಾನು ಉಳಿಸಿಕೊಂಡಿದ್ದಾಳೆ. ಈಗ ಡ್ಯಾನಿ ಅವನಿಂದಲೇ ಇದೆಲ್ಲ ಸಂಭವಿಸಿತು ಅಂತ ಬೆತ್ಗೆ ಎಲ್ಲವನ್ನೂ ಹೇಳ್ತಾಳೆ. ಈಗ ಎಲ್ಲವನ್ನು ತಿಳಿದ ನಂತರ ಬೆತ್ ಡ್ಯಾನಿಯ ರೂಮಿಗೆ ಹೋಗುತ್ತಾಳೆ. ಆದ್ದರಿಂದ ಅವಳು ಕೊನೆಯ ಟೇಪ್ ರೆಕಾರ್ಡರ್ ಅನ್ನು ಕೇಳಬಹುದು. ಬೆತ್ ಹೆಡ್ಫೋನ್ ಹಾಕಿಕೊಂಡು ಟೇಪ್ ರೆಕಾರ್ಡರ್ ಕೇಳಲು ಆರಂಭಿಸಿದರು. ಏನೇ ತಪ್ಪು ಆದರೂ ಅದು ಅವಳಿಗೆ ಆಗಲಿ ಅಂತ ಹೆಡ್ಫೋನ್ ಹಾಕಿಕೊಳ್ಳುತ್ತಾಳೆ. ಬೇರೆ ಯಾರೂ ಅದನ್ನು ಕೇಳುವುದಿಲ್ಲ. ಬೆತ್ ಮೂರನೇ ಮತ್ತು ಕೊನೆಯ ರೆಕಾರ್ಡಿಂಗ್ ಅನ್ನು ಕೇಳಿದಾಗ ಆಗ ಇಲ್ಲಿ ಬೆತ್ಗೆ ಸಂಪೂರ್ಣ ಸತ್ಯ ತಿಳಿದಿದೆ. ಈ ಪುಸ್ತಕವನ್ನು ಒಬ್ಬ ಪ್ರೀಸ್ಟ್ ಫಾದರ್ಗೆ ನೀಡಲಾಯಿತು ಮತ್ತು ಅವರು ಈ ಪುಸ್ತಕವನ್ನು ಸಂಪೂರ್ಣವಾಗಿ ಓದಲು ಬಯಸಿದ್ದರು. ಆದರೆ ನಂತರ ಚರ್ಚ್ ಜನರು ಚರ್ಚ್ನಿಂದ ಫಾದರ್ ಅನ್ನು ತೆಗೆದು ಹಾಕ್ತಾರೆ, ಏಕೆಂದರೆ ಅದು ರಾಕ್ಷಸ ಪುಸ್ತಕವಾಗಿತ್ತು. ಇದು ಮಾನವ ಚರ್ಮದಿಂದ ಮಾಡಲ್ಪಟ್ಟಿದೆ ಮತ್ತು ಅದರ ಮೇಲೆ ಮಾನವ ರಕ್ತದಿಂದ ಬರೆಯಲಾಗಿದೆ. ನರಕದ ಅಪಾಯಕಾರಿ ರಾಕ್ಷಸರನ್ನು ಕರೆಯುವ ಮಾರ್ಗಗಳಿವೆ. ಫಾದರ್ ಈ ಎಲ್ಲಾ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳಲು ಬಯಸಿದ್ದರು. ಈಗ ಬೆತ್ ಟೇಪ್ ರೆಕಾರ್ಡರ್ನಲ್ಲಿ ಅದೇ ವಿಷಯಗಳನ್ನು ಕೇಳುತ್ತಿದ್ದಳು. ಇದನ್ನೆಲ್ಲ ಕೇಳಿದ ಬೆತ್ಗೂ ಮನವರಿಕೆಯಾಯಿತು. ಅಡುಗೆ ಮನೆಯಲ್ಲಿ ಎಲ್ಲಿಯ ದೊಡ್ಡ ಮಗಳು ಬಂದು ಡ್ಯಾನಿ ಮೇಲೆ ಆಕ್ರಮಣ ಮಾಡಿ ಸುಟ್ಟು ಹಾಕ್ತಾಳೆ. ಬೆತ್ ಇದ್ದ ಕೋಣೆಯಲ್ಲಿ ಎಲ್ಲಿ ಕೂಡ ಬಂದಳು. ಬೆತ್ ಅವಳೊಂದಿಗೆ ಹೋರಾಡಲು ಪ್ರಯತ್ನಿಸುತ್ತಾಳೆ. ಎಲ್ಲಿ ಅವಳ ಬಾಯಿಂದ ಹೇಳ್ತಾರೆ, ನಾನು ಯಾರೇ ಆಗಿದ್ದರು ನೀವು ನನ್ನನ್ನು ಸುಲಭವಾಗಿ ಸೋಲಿಸಲು ಸಾಧ್ಯವಿಲ್ಲ. ಈಗ ಬೆತ್ ಮತ್ತು ಎಲ್ಲಿಯ ಕಿರಿಯ ಮಗಳು ಉಳಿದಿದ್ದರು. ಎಲ್ಲಿ ಇಲ್ಲಿ ಬೆತ್ ನನ್ನು ಕೊಲ್ಲಲಿದ್ದಳು. ಆಗ ಎಲ್ಲಿಯ ಕಿರಿಯ ಮಗಳು ಬೆತ್ಗೆ ಕತ್ತರಿ ಕೊಡ್ತಾಳೆ. ಯಾವ ಬೆತ್ ಎಲ್ಲಿಯ ಬಾಯಿಗೆ ಹಾಕ್ತಾಳೆ. ಅವಳು ಸ್ವಲ್ಪ ಸಮಯದವರೆಗೆ ನಿಲ್ಲಿಸಿದಳು. ಬೆತ್ ಬಂದೂಕಿನಿಂದ ಬಾಗಿಲು ಮುರಿಯಲು ಹೊರಟಿದ್ದಳು. ಆಗ ಎಲ್ಲಿ ಎಚ್ಚರಗೊಳ್ಳುತ್ತಾಳೆ. ಬೆತ್ ಎಲ್ಲಿಯ ಮೇಲೆ ಗುಂಡು ಹಾರಿಸುತ್ತಾಳೆ, ಅದು ಅವಳ ಕಾಲಿಗೆ ತಗುಲಿತು. ಎಲ್ಲಿ ಅವಳ ಕಿರಿಯ ಮಗಳನ್ನು ಅವಳ ಸಿಹಿ ಮಾತುಕತೆಗಳಲ್ಲಿ ಸಿಕ್ಕಿಸಲು ಪ್ರಯತ್ನಿಸುತ್ತಾಳೆ. ಆದ್ರೆ ಕಿರಿಯ ಮಗಳ ಮಾತನ್ನು ಕೇಳುತ್ತಾ ನೀನು ನನ್ನ ತಾಯಿಯಲ್ಲ ಎನ್ನುತ್ತಾಳೆ. ಈ
ಬಳಿಕ ಒಬ್ಬೊಬ್ಬರಾಗಿ ಎಲ್ಲಿ ಕೊಂದವರು. ಅವರು ಜೀವಂತವಾಗಿ ಬರಲು ಸ್ಟಾರ್ಟ್ ಮಾಡ್ತಾರೆ ಮತ್ತು ಸಂಜೆಯವರೆಗೆ ಯಾರೂ ಉಳಿಯುವುದಿಲ್ಲ ಅಂತ ಹೇಳ್ತಾಳೆ. ಬೆಕ್ ಮತ್ತು ಎಲ್ಲಿಯ ಕಿರಿಯ ಮಗಳಿಗೆ ಓಡಿ ಹೋಗದ ಹೊರತು ಬೇರೆ ದಾರಿ ಇಲ್ಲ. ಆದ್ರೆ ಲಿಫ್ಟ್ ಮುಚ್ಚಿತ್ತು ಮತ್ತು ಬಾಗಿಲು ಕೂಡ ಮುಚ್ಚಲ್ಪಟ್ಟಿದೆ ಮತ್ತು ಕೀಲಿಗಳು ಲಿಫ್ಟ್ ನಲ್ಲಿ ಸಿಲುಕಿಕೊಂಡಿವೆ. ಏಕೆಂದರೆ ಎಲ್ಲಿಗೆ ದೆವ್ವ ಹಿಡಿದಾಗ ಆಕೆಯ ಕೈಯಲ್ಲಿ ಈ ಕೀಲಿಗಳು ಇದ್ದವು. ಎಲ್ಲಿಯ ಮಗಳು ಈಗ ಜಾಣತನದಿಂದ ಲಿಫ್ಟ್ ಅನ್ನು ಆನ್ ಮಾಡುವ ಮೂಲಕ ಕೀಲಿಗಳನ್ನು ತೆಗೆಯುತ್ತಾಳೆ ಮತ್ತು ಲಿಫ್ಟ್ ಕೂಡ ಸ್ಟಾರ್ಟ್ ಆಗುತ್ತೆ. ಆದ್ರೆ ಎಲ್ಲಿಯ ದೊಡ್ಡ ಮಗಳನ್ನು ನಾವು ನೋಡಬಹುದು ಮತ್ತು ಸಾವಿನ ನಂತರ ರಾಕ್ಷಸರ ಕಂಟ್ರೋಲ್ ದಲ್ಲಿದ್ದ ಡ್ಯಾನಿ. ಅವರು ತಮ್ಮನ್ನು ಲಿಫ್ಟ್ಗೆ ಸಂಪರ್ಕಿಸುತ್ತಾರೆ. ಅದರ ಮೂಲಕ ಈಗ ಲಿಫ್ಟ್ ಚಾಲನೆಯಲ್ಲಿದೆ. ಅವರ ರಕ್ತವು ಅದರೊಳಗೆ ಹರಿಯಲು ಪ್ರಾರಂಭಿಸುತ್ತದೆ. ಲಿಫ್ಟ್ ಕೆಳಗೆ ಬರುತ್ತಿದ್ದಂತೆ ರಕ್ತವು ತುಂಬಾತಿತ್ತು. ಅಲ್ಲಿ ಅವಳ ಪುಸ್ತಕದ ಪುಟವು ತಿರುಗುತ್ತದೆ. ಇದರಲ್ಲಿ ಸ್ಟ್ರೇಂಜ್ ರೀತಿಯ ಕ್ರೀಚರ್ ಇತ್ತು ಮತ್ತು ಅಷ್ಟರಲ್ಲಿ ಎಲ್ಲಿ ಕೂಡ ಆ ಜೀವಿಯಾಗಿ ಬದಲಾಗುತ್ತಿದ್ದಳು. ಲಿಫ್ಟ್ ಕೆಳಗಿಳಿದ ತಕ್ಷಣ ರಕ್ತವು ಹೊರಬರುತ್ತದೆ. ಬೆಕ್ ಮತ್ತು ಎಲ್ಲಿ ಅವರ ಕಿರಿಯ ಮಗಳು ರಕ್ತದಲ್ಲಿ ನೆನೆದರು ಕಾರಿನಲ್ಲಿ ಕುಳಿತುಕೊಳ್ಳುತ್ತಾರೆ. ಆದ್ರೆ ಅವರೆದುರು ರಾಕ್ಷಸ ರೂಪದಲ್ಲಿದ್ದ ಎಲ್ಲಿ ಮತ್ತೆ ಬಂದಳು. ಅವಳು ಅವಳ ಕಿರಿಯ ಮಗಳ ಮೇಲೆ ಆಕ್ರಮಣ ಮಾಡ್ತಾಳೆ. ನಂತರ ಬೆಕ್ ಚೈನ್ಸಾ ತೆಗೆದುಕೊಂಡು ಅವಳನ್ನು ಕೊಲ್ಲಲು ಸ್ಟಾರ್ಟ್ ಮಾಡ್ತಾಳೆ. ಆದ್ರೆ ಅದರ ಜೊತೆಗೆ ಎಲ್ಲಿಯ ದೊಡ್ಡ ಮಗಳು ಮತ್ತು ಡ್ಯಾನಿ ಕೂಡ ಬಂದರು. ಬೆಕ್ ಅವರು ಮೂವರನ್ನು ಗ್ರೈಂಡರ್ ಮಷೀನ್ ದಲ್ಲಿ ಹಾಕಿ ಅವರನ್ನು ಕೊಲ್ಲುತ್ತಾನೆ. ಈಗ ಅವನ ಕುಟುಂಬದ ಮೂವರನ್ನು ಕೊಂದು ಹಾಕಿರುವುದು ಅತ್ಯಂತ ಭಯಾನಕ ದೃಶ್ಯವಾಗಿತ್ತು. ಆದ್ರೆ ಅದನ್ನು ಬಿಟ್ಟರೆ ಬೆಕ್ಗೆ ಬೇರೆ ದಾರಿಯೇ ಇರಲಿಲ್ಲ. ಅದರ ನಂತರ ಬೆಕ್ ಎಲ್ಲಿಯ ಕಿರಿಯ ಮಗಳನ್ನು ಕರೆದುಕೊಂಡು ಇಲ್ಲಿಂದ ಹೊರಟು ಹೋದಳು. ಆದ್ರೆ ಆ ರಾಕ್ಷಸ ಬ್ಲಾಕ್ ಮ್ಯಾಜಿಕ್ ಇನ್ನು ಮುಗಿದಿರಲಿಲ್ಲ. ಈಗ ನೆಕ್ಸ್ಟ್ ದಿನದ ಸೀನ್ ಅನ್ನು ನೋಡ್ತೇವೆ. ಅದೇ ಲಿಫ್ಟ್ ನಿಂದ ಜೆಸ್ಸಿಕಾ ಎಂಬ ಹುಡುಗಿ ಕೆಳಗೆ ಬರುತ್ತಾಳೆ. ಎಲ್ಲಿಯ ಕೆಳಗಿನ ಕಟ್ಟಡದಲ್ಲಿ ವಾಸವಾಗಿದ್ದರು ಮತ್ತು ಜೆಸ್ಸಿಕಾ ಅದೇ ಹುಡುಗಿ ನಾವು ಮೂವಿ ಸ್ಟಾರ್ಟಿಂಗ್ ನಲ್ಲಿ ನೋಡಿದ್ದೇವೆ. ಈಗ ಅವಳು ಲಿಫ್ಟ್ ನಿಂದ ಕೆಳಗೆ ಬಂದಾಗ ಅವಳು ಬಹಳಷ್ಟು ರಕ್ತವನ್ನು ನೋಡ್ತಾಳೆ ಮತ್ತು ಪೊಲೀಸರಿಗೆ ಕಾಲ್ ಮಾಡಲು ಹೊರಟಿದ್ದಳು. ಎಲ್ಲಿ ಒಳಗಿದ್ದ ರಾಕ್ಷಸ ಬಂದು ಜೆಸ್ಸಿಕಾಳನ್ನು ಕಂಟ್ರೋಲ್ಸ್ ಅಂದ್ರೆ ನಿಯಂತ್ರಿಸುತ್ತಾಳೆ. ಜೆಸ್ಸಿಕಾ ಅವಳ ಫ್ರೆಂಡ್ ಅನ್ನು ಏಕೆ ಕೊಂದಿದ್ದಾಳೆಂದು ಈಗ ನೀವು ಅರ್ಥ ಮಾಡಿಕೊಂಡಿರಬೇಕು. ಮತ್ತು ಇನ್ನು ಆ ರಾಕ್ಷಸ ಜೆಸ್ಸಿಕಾ ಒಳಗೆ ಇದೆ. ರಾಕ್ಷಸನ ವಿನಾಶದ ಪ್ರಮಾಣ ಯಾರಿಗೂ ತಿಳಿದಿಲ್ಲ. ಇದರೊಂದಿಗೆ ಚಿತ್ರ ಮುಗಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರಬಹುದು ಅಂತ ಅಂದುಕೊಳ್ಳುತ್ತೇನೆ.